ಹಾಯ್ ಫ್ರೆಂಡ್ಸ್, ಶುಗರ್, ಡಯಾಬಿಟಿಸ್, ಮಧುಮೇಹ ಕಾಯಿಲೆ, ಸೊ ಇದೆಲ್ಲದೂ ಒಂದೇ. ಸೊ ಈ ಕಾಯಿಲೆಯಿಂದ ಸುಮಾರು ಜನ ಬಳಲ್ತಾ ಇದ್ದಾರೆ, ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಈ ಒಂದು ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಜೊತೆ ನನ್ನ ಅಪ್ಪ ಇದ್ದಾರೆ. ಓಕೆ, ಸೊ ಅವರಿಗೆ ನವೆಂಬರ್ 2021 ಬ್ಲಡ್ ಶುಗರ್ ರೇಟ್ ಎಷ್ಟಿದೆ ಅಂತ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಸೊ ಅವ್ರ ಏಜ್ಗೆ ಬ್ಲಡ್ ಶುಗರ್ ರೇಟ್ 70-140 ಇರಬೇಕು, ಆದ್ರೆ ರಿಪೋರ್ಟ್ನಲ್ಲಿ ಎಷ್ಟು ಗೊತ್ತಾ ಬಂದಿತ್ತು, 258 ಬಂದಿತ್ತು. ಓಕೆ, ಸೊ ನಾನು ಈ ಒಂದು ರೆಕಾರ್ಡ್ಸ್ ಅನ್ನು ಫುಲ್ ಸ್ಕ್ರೀನ್ ಅಲ್ಲಿ ಹಾಕ್ತೀನಿ, ನೀವು ನೋಡ್ಕೊಬಹುದು ಆಮೇಲೆ. ಸೊ ಇಷ್ಟಕ್ಕೊಂದು ಹೈ ಲೆವೆಲ್ ಅಲ್ಲಿ ಶುಗರ್ ಇತ್ತು. ಆದ್ರೆ ಅವಾಗ ಅವರು ಡಯಟ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಇವತ್ತಿನ ಡೇಟಿಗೆ ಅವರ ಒಂದು ಬ್ಲಡ್ ಶುಗರ್ ರೇಟ್ ಎಷ್ಟಿದೆ ಅಂತ ನೋಡೋದಾದ್ರೆ ಬರೀ 140. ಸೊ ಪ್ರುಡೆನ್ಷಿಯಲ್ ಬ್ಲಡ್ ಶುಗರ್ ರೇಟು ಬರೀ 140. ಸೊ ಈ ತರ ಅವರು ಹೇಗೆ ಕಂಟ್ರೋಲ್ ಮಾಡಿದ್ರು, ಆ ಥರ ಏನ್ ಡಯಟ್ ಮಾಡಿದ್ರು ಅಂತ ಅವ್ರ ಹತ್ರನೇ ಕೇಳೋಣ. ಸೊ ನಮ್ಮ ತಂದೆ ಹೆಸರು ತಿರುಮಲೆ ಅಂತ, ಕೆ ತಿರುಮಲೆ. ಸೊ ಅವರನ್ನ ಇಲ್ಲಿ ಕರೆಸ್ತೀನಿ, ಸೊ ಅವ್ರ ಜೊತೆ ಸ್ವಲ್ಪ ಮಾತಾಡೋಣ, ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕೆ ತಿರುಮಳೆ ಅಂತ, ಉಂಬಳೆಬೇಲು ಚೆಕ್ಕಿಂಗ್ ಘಟ್ಟಲ್ಲಿ ವಾಸವಾಗಿರ್ತೀನಿ. ನನಗೆ ಸ್ಟಾರ್ಟಿಂಗಲ್ಲಿ ಡಾಕ್ಟ್ರ ಹತ್ರ ಚೆಕಪ್ ಮಾಡೋಕೆ ಹೋಗ್ಬೇಕಾದ್ರೆ ಅವರು ನಿಮಗೆ ಶುಗರ್ ಇದೆ, ಹಾಗಾಗಿ ನೀವು ಶುಗರ್ ಟ್ಯಾಬ್ಲೆಟ್ಸ್ ತೊಗೋಬೇಕಂತ ಹೇಳಿದರು. ಆಯ್ತಂತ ನಾನು 250 mg ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೆ. ಆಮೇಲೆ ಏನಾಯ್ತಂದರೆ ಒಂದು ತಿಂಗಳು ಬಿಟ್ಟು ಮತ್ತೆ ನೀವು ಟೆಸ್ಟ್ ಮಾಡಿ ನೋಡೋಣ ಅಂತ ಹೇಳಿದ್ರು ಡಾಕ್ಟ್ರು. ಆಯ್ತಂತ ಮತ್ತೆ ಟೆಸ್ಟ್ ಮಾಡಿದ್ದಕ್ಕೆ ಆವಾಗ ಹೇಳಿದ್ರು ಡಾಕ್ಟ್ರು, ನೀವು 250 mg ಮಾತ್ರ ತೊಗೊತಾ ಇದ್ದಲ್ಲ, ಅದು ಸಾಕಾಗಲ್ಲ ನಿಮಗೆ, ಶುಗರ್ ಮತ್ತೆ ನಿಮಗೆ ಜಾಸ್ತಿ ಆಗಿದೆ, ಹಾಗಾಗಿ 500 mg ಮಾತ್ರ ತೊಗೊಳ್ರಿ ಅಂತ ಹೇಳಿದರು. ಆಮೇಲೆ ಸರಿ ಸರ್, ನೀವು ಹೇಳ್ದಂಗೆ ಮಾಡ್ತೀವಿ, ಯಾಕಂದರೆ ಶುಗರು ಭಾರಿ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ ಜನಗಳು ಮತ್ತು ಡಾಕ್ಟ್ರೆಲ್ಲ. ಹಾಗಾಗಿ ಆಯ್ತು ಸರ್, ನಾವು 500 mg ಮಾತ್ರ ತೊಗೊತೀನಿ ಅಂತ ಹೇಳಿದ್ದೆ. ಆವಾಗ ಅವ್ರು ಏನಂದರು ಬರ್ಕೊಟ್ರು, ಯಾವುದು ಗ್ಲೈಸಿಪೇಜಿ 500 mg ಅಂತ ಬರ್ಕೊಟ್ಟಿದ್ರು. ಅದು ಮೆಡಿಕಲಲ್ಲಿ ಅವ್ರ ಮೆಡಿಕಲಲ್ಲಿ ಸಿಕ್ತು, ತೊಗೊಂಬಂದು ಯೂಸ್ ಮಾಡ್ತಾ ಇದ್ವಿ. ಆಮೇಲೆ ಒಂದು 2-3 ಆದಮೇಲೆ ಮತ್ತೆ ಟೆಸ್ಟ್ ಮಾಡೋಕ್ಕೆ ಹೇಳಿದ್ರು. ಆವಾಗ ಏನಾಯ್ತು ಅಂದರೆ ಮತ್ತೆ ಬ್ಲಡ್ ಶುಗರ್ ಜಾಸ್ತಿ ಆಗಿದೆ ನಿಮಗೆ, ಅಂದರೆ PPBS ಅಂದರೆ ಪೋಸ್ಟ್ ಪ್ರೆಗ್ನೆನ್ಸಿಯಲ್ ಬ್ಲಡ್ ಶುಗರ್ ಜಾಸ್ತಿ ಆಗಿದೆ ನಿಮಗೆ, ಹಂಗಾಗಿ ನೀವು 1000 mg ಗ್ಲೈಸಿಪೇಜಿ 1000 mg ಮಾತ್ರ ತೊಗೋಬೇಕು ನೀವು ಅಂತ ಹೇಳ್ತಾಯಿದ್ರು. ಆಮೇಲೆ ಸರಿ, ತೊಗೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಕೇಳಿದ್ದಕ್ಕೆ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ಅದನ್ನು ತೊಗೊತಾ ಇದ್ದೆ. ಆಮೇಲೆ ಒಂದು 2-3 ಬಿಟ್ಟು ಮತ್ತೆ ಇದೇ ಸಿಮೋ ಡಯಾಗ್ನೋಸ್ಟಿಕ್ ಮತ್ತು ಅಲ್ಲಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಇದು ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗ್ಬಿಟ್ಟು ಟೆಸ್ಟ್ ಮಾಡಿಸಿದ್ದೆ. ಆವಾಗ ಏನು ಬಂತು, ಮತ್ತೆ ಫಸ್ಟ್ ಇದ್ದಕ್ಕಿಂತ ಮತ್ತೆ ಜಾಸ್ತಿನೇ ಆಗಿತ್ತು. ಅದಕ್ಕೆ ಏನು ಮಾಡಿದ್ರೆ ಮತ್ತೆ ಡಾಕ್ಟರ್ ಹತ್ರ ಕೇಳಬೇಕಾದ್ರೆ, ಇಲ್ಲ ನಿಮಗೆ ಡಯಟ್ ಫಾಲೋ ಮಾಡಬೇಕು ನೀವು, ಈ ರಾಗಿ ಮುದ್ದೆ ಈ ಚಪಾತಿ ಇದೆಲ್ಲ ಉಣ್ಬೇಕು, ಆವಾಗ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಆವಾಗ ನಾನು ರಾಗಿ ಜಾಸ್ತಿ ಬಳಸೋಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಕಂಟಿನ್ಯೂಸ್ಗೆ 1 ಬರೀ ರಾಗಿ ಮುದ್ದೆ ರಾಗಿ ರೊಟ್ಟಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ನಾನು ಹೋಗಿ ಟೆಸ್ಟ್ ಮಾಡೋಣ, ಯಾಕಂದರೆ ಡಾಕ್ಟ್ರ್ ಹೇಳ್ದಂಗೆ ನಾವು ಡಯಟ್ ಫಾಲೋ ಮಾಡ್ತಾ ಇದೀವಲ್ಲ, ಮತ್ತು ತರಕಾರಿನೂ ಅವ್ರು ಹೇಳ್ದಂಗೆ ಯೂಸ್ ಮಾಡ್ತಾ ಇದ್ವಿ. ಆಮೇಲೆ ಡಾಕ್ಟ್ರ್ ಹೇಳ್ದಂಗೆ ನಾವು ಮಾಡಿದ್ವಿ, ನೋಡೋಣ ಚೆಕ್ ಮಾಡೋಣ ಅಂತ ನನ್ನಿಷ್ಟಕ್ಕೆ ಹೋಗಿ ಸೆಲ್ಫ್ ಚೆಕಪ್ ಮಾಡಿಸಿದ್ವಿ ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ. ಆವಾಗ ಏನಾಯಿತು, ನವಂಬರ್ 18, 2021 ಚೆಕ್ ಮಾಡಿದೆ. ಆವಾಗ ಫಸ್ಟ್ ಇದ್ದಕ್ಕಿಂತ ಜಾಸ್ತಿನೇ ಬಂದಿತ್ತು, 258 ಇತ್ತು, ಅಂದರೆ ಪೋಸ್ಟ್ ಪ್ರೆಗ್ನೆನ್ಸಿಯಲ್ ಶುಗರ್ ಮಾತ್ರ 258 ಇತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಡಾಕ್ಟ್ರ್ ಹತ್ರ ತೋರಿಸಿದ್ದೆ, ಸರ್ ಈ ಥರ ನಾವು ಡಯಟ್ ಮಾಡಿದ್ವಿ ನೀವು ಹೇಳ್ದಂಗೆ, ಅದಕ್ಕೆ ಈ ಥರ ಬಂದಿದೆ ಸರ್, 258 ಬಂದಿದೆ PBS, ಅಂದರೆ ಪೋಸ್ಟ್ ಪ್ರೆಗ್ನೆನ್ಸಿಯಲ್ ಬ್ಲಡ್ ಶುಗರ್, ಅಂದರೆ ಫುಡ್ಡು ತೊಗೊಂಡು ಆದಮೇಲೆ 2 ಬಿಟ್ಟು ಮಾಡ್ತಾರಲ್ಲ ಅದು, ಆವಾಗ ಜಾಸ್ತಿ ಆಯ್ತು ಅಂತ ಹೇಳಿದ್ರು. ಆವಾಗ ಹೇಳಿದ್ರು ನೀವು ಯಾಕೆ ಮಾತ್ರೆ ಬಿಟ್ರಿ, ಮಾತ್ರೆ ಬಿಟ್ಟಿದ್ರಲ್ಲ ಅದಕ್ಕೆ ಹಿಂಗೆ ಆಗಿರೋದು ಅಂತ ಹೇಳಿದ್ರು. ಆವಾಗ ಇಲ್ಲ ಸರ್, ಮಾತ್ರೆ ಬಿಟ್ಟಿಲ್ಲ, ಮಾತ್ರೆ ತೊಗೊತಾ ಇದ್ದೆ, ತೊಗೊತಾ ಇರಬೇಕಾದ್ರೆ ಈ ಥರ ಬಂದಿದೆ ಅಂತ ಹೇಳಿದೆ. ಹೌದಾ, ಹಂಗಾರೆ ನೀವು 1000 mg ಮತ್ತೆ ತೊಗೊಳ್ರಿ ಅಂತ ಮತ್ತೆ ಸಜೆಷನ್ ಮಾಡಿದರು ಡಾಕ್ಟ್ರು. ಅದಕ್ಕೆ ನಾನು ಮತ್ತೆ ಯೂಟ್ಯೂಬಲ್ಲ ನಾನು ನೋಡ್ಬೇಕಾದ್ರೆ ಈ ಒಂದು ಡಯಟ್ ಇದು ಬರ್ತಾಯಿತ್ತು, ಯೂಟ್ಯೂಬಲ್ಲಿ ಮಾಡ್ತಾಯಿದ್ರು, ಇದು ಕೀಟೋ ಮತ್ತು ಪ್ಯಾಲಿಯೋ ಡಯಟ್ ಅಂತ. ಸರಿ, ಇದು ಟ್ರೈ ಮಾಡೋಣ ಅಂತ ಹೇಳಿ ನಾನು 2021 ಡಿಸೆಂಬರಲ್ಲಿ 2021 December 2 ಡಯಟ್ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಆವಾಗಿಂದ ಫೆಬ್ರವರಿ 2022 ತನಕ 2 ತನಕ ಡಯಟ್ ಫಾಲೋ ಮಾಡಿದೆ. ಇವಾಗ ಮೊನ್ನೆ ಅಷ್ಟೇ 3 ಬ್ಲಡ್ ಶುಗರ್ ಟೆಸ್ಟ್ ಮಾಡೋಕ್ಕೆ ಹೋಗಿದ್ದಕ್ಕೆ ನನಗೆ 140
PBS ಬಂದಿತ್ತು, ಅಂದರೆ ಪೋಸ್ಟ್ ಪ್ರೆಡೆನ್ಷಿಯಲ್ ಬ್ಲಡ್ ಶುಗರ್ ಬಂದಿತ್ತು. ಆವಾಗ 250 140 ಡೌನ್ ಆಗಿದೆ ಬ್ಲಡ್ ಶುಗರ್. ಹಂಗಾಗಿ ಇದು ನನಗೆ ಸ್ವಲ್ಪ ಉತ್ತಮ ಅಂತ ಕಂಡಿತ್ತು. ಹಂಗಾಗಿ ಅದೇ ಡಯಟ್ನ ಫಾಲೋ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ಏನಂದರೆ ಜನಗಳಿಗೆ ಕೆಲವರಿಗೆ ಇದು ಗೊತ್ತಾಗಲ್ಲ, ಅಂದರೆ ನಮ್ಮ ದೇಹದ ಮೇಲೆ ನಾವು ಟೆಸ್ಟ್ ಮಾಡಿದ್ದೀವಿ, ಇದು ನಿಮಗೆ ಉಪಯೋಗ ಆಗ್ಬೋದೇನೋ ಅಂತ ಒಂದು ನಂಬಿಕೆಯಿಂದ ಇದು ಮಾಡ್ತಾ ಇರೋದು. ಅಂದರೆ ನೀವು ತೀರಾ ಇನ್ಸುಲಿನ್ಸ್ ತೊಗೊಂತಿದ್ದೀರಲ್ಲ ಅವರೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಈ ಸಣ್ಣ ಪುಟ್ಟ ಈ 250-500 mg ಮಾತ್ರೆ, ಗ್ಲೈಸಿಪೇಜ್ ಈ ಮಾತ್ರೆ ಎಲ್ಲ ತೊಗೊತಾ ಇದ್ದೀರಲ್ಲ ಅವ್ರಿಗೆ ಇದು ಯೂಸ್ ಆಗ್ಬೋದಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನೀವು ಟ್ರೈ ಮಾಡೋಕ್ಕಾದರೆ ಮಾಡಿ, ಅಂದರೆ ಇದು ಇದು ಬಲವಂತ ಮಾಡ್ತಾ ಏನಿಲ್ಲ, ಕಂಪಲ್ ಮಾಡ್ತಾ ಇಲ್ಲ, ನಮ್ಮ ಅನುಭವ ನಿಮ್ಮ ಹತ್ರ ಇದು ಮಾಡ್ಕೊತಾ ಇದ್ದೀನಿ, ಶೇರ್ ಮಾಡ್ಕೊತೀನಿ ಅಷ್ಟೇ. ಇದು ರಿಯಲ್, ಇದು ನಡೆದಿರೋದು ರಿಯಲು. ಹಂಗಾಗಿ ನಾನು ಡಯಟ್ ಏನೇನು ಮಾಡಿದ್ದೀನಿ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಈ ಒಂದು ವಿಡಿಯೋ ಮಾಡೋದ್ರಿಂದ ನಮಗೆ 1 rupee ಲಾಭ ಇಲ್ಲ. ಓಕೆ, ಸೊ ನಿಮ್ಮ ಹತ್ರದಿಂದ ನೀವು ಅದನ್ನು ತಗೊಳ್ಳಿ ಇದನ್ನು ತಗೊಳ್ಳಿ ಅಂತ ಯಾವುದೇ ಒಂದು ಟ್ಯಾಬ್ಲೆಟನ್ನು ಸಜೆಸ್ಟ್ ಮಾಡಲ್ಲ, ಮತ್ತು ಔಷಧಿಯನ್ನು ಸಜೆಸ್ಟ್ ಮಾಡಲ್ಲ. ಓಕೆ, ಸೊ ನೀವು ಡೈಲಿ ದಿನನಿತ್ಯ ಏನು ಮಾಡ್ತಿದ್ದೀರೋ ಅದನ್ನು ಆರೋಗ್ಯಕರವಾಗಿ ಮಾಡ್ಬೋದು ಅದಷ್ಟೇ. ಮತ್ತು ಡಯಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಷ್ಟು ಕೆಜಿ ಇದ್ರಿ? ಡಯಟು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಡಯಟ್ ಬರೆದಿರಲಿಲ್ಲ. ಒಟ್ಟು ನವಂಬರ್ 82 ಮುಂಚೆ ನಾನು 82 ಇದ್ದೆ. ಇವಾಗ ಜಸ್ಟ್ ನಾನು ನಿನ್ನೆ ಅಷ್ಟೇ ಟೆಸ್ಟ್ ಮಾಡಿದ್ದಕ್ಕೆ 74 kg ಬಂದಿದ್ದೀನಿ. ಅಷ್ಟು ಕಂಟ್ರೋಲ್ ಆಗಿದೆ, ಅಂದರೆ ಈ ಡಯಟ್ನಿಂದನೇ ಕಂಟ್ರೋಲ್ ಆಗಿದೆ. ಮತ್ತು ಈ ಡಯಟ್ನಿಂದನೇ ಕಂಟ್ರೋಲ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ನಾನು ಡೈಲಿ 45 minutes ಫಾಸ್ಟ್ ವಾಕಿಂಗ್ ಮಾಡ್ತೀನಿ, ಮತ್ತು 1 hour 15 minutes ತನಕ ಪ್ರಾಣಾಯಾಮ ಮಾಡ್ತಾ ಇದ್ದೀನಿ. ಒಟ್ಟು ಇವಾಗ ಡಯಟು ಆಗುತ್ತೆ, ಪ್ರಾಣಾಯಾಮನೂ ಆಗುತ್ತೆ, ಮತ್ತು ವಾಕಿಂಗ್ ಆಗುತ್ತೆ. ಅಂದರೆ ಮೂರು ಸೇರಿ ಈ ರಿಸಲ್ಟ್ ಬಂದಿರೋದು. ನೀವು ಇದು ಯೋಗ ಎಲ್ಲ ಮಾಡೋಕ್ಕಾಗಲ್ಲ. ಯೋಗ ಅಂದರೆ ಈ ಥರ ಮೈ ಬಗ್ಸಿ, ಕಾಲು ಬಗ್ಸಿ, ಇವಾಗ ತಲೆ ಕೆಳಗೆ ನಿಂತು ಇದೆಲ್ಲ ಮಾಡೋಕ್ಕಾಗಲ್ಲ. ಅಂದರೆ ಪ್ರಾಣಾಯಾಮ ಪ್ರತಿಯೊಬ್ಬರು ಮಾಡ್ಬೋದು, ಅದೇನು ಕಷ್ಟದ ಕೆಲಸ ಏನಿಲ್ಲ. ವಾಕಿಂಗ್ ಪ್ರತಿಯೊಬ್ಬರು ಮಾಡ್ಬೋದು, ಹಂಗಾಗಿ ನೀವು ಫಾಲೋ ಮಾಡೋಕ್ಕಾದರೆ ಮಾಡಿ. ಓಕೆ, ಡಯಟ್ ಏನು? ಡಯಟು ನಾನು ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ತೊಗೊತೀನಿ ಅಂತ ಹೇಳಿದ್ರೆ, ಬೆಳಗ್ಗೆ 3 muttas ಅದನ್ನು ಇದು ದೋಸೆ ಮಾಡಿ ತೊಗೊತೀನಿ. ಹಂಗೆ ಏನಾದರೂ ಹೊಟ್ಟೆ ಏನಾದರೂ ಹಸಿವಾದಂಗೆ ಕಾಣಿದ್ರೆ ಕಡಲೆ ಬೀಜ ಸ್ವಲ್ಪ ತೊಗೊತೀನಿ, ಒಂದು ಹಿಡಿಯಷ್ಟು. ಉರುಗಡಲೆ ಅಲ್ಲ, ಇದು ಶೇಂಗಾ ಬೀಜ ಒಂದು ಮುಷ್ಟಿ ಅಷ್ಟು ತೊಗೊತೀನಿ. ಇಲ್ಲ ಹಂಗೂ ಏನಾದರೂ ಇಲ್ಲ ಅಂದರೆ ತೆಂಗಿನಕಾಯಿ ಪೀಸಸ್ಸು ಒಂದು 7-8 ತೊಗೊತೀನಿ ಅಷ್ಟೇ, ಬೆಳಗಿಂದ ಬ್ರೇಕ್ಫಾಸ್ಟ್ ಅಷ್ಟೇ. ಮಧ್ಯಾಹ್ನ ಏನು ತೊಗೊತೀನಿ ಅಂದರೆ ಈ ಇದು ಯಾವುದದು ಕಡಲೆಕಾಳು, ಉರುಗಡಲೆ ಅಂದರೆ ಅದು ಉರುಗಡಲೆ ಅಲ್ಲ, ಕಡಲೆಕಾಳನ್ನ ನೀರಿಗೆ ಹಾಕಿ ಚೆನ್ನಾಗಿ ಇದು ಮಾಡಿಬಿಟ್ಟು ಮತ್ತೆ ಬೇಯಿಸಿ ಅದನ್ನು ತೊಗೊತೀನಿ ಅಷ್ಟೇ. ಏನಾದರೂ ಎಕ್ಸ್ಟ್ರಾ ತೊಗೋಬೇಕಾದ್ರೆ ತರಕಾರಿ ಒಂದು ಕಪ್ಪಷ್ಟು ತೊಗೊತೀನಿ ಅಷ್ಟೇ, ಮಧ್ಯಾಹ್ನದ ಊಟ ಅಷ್ಟೇ. ನೈಟ್ ಮಾತ್ರ ಮಾಮೂಲಿ ಏನು ನಾವು ರೈಸ್ ತೊಗೊತೀವೋ ಅದು ಅನ್ನ ಊಟ ಮಾಡ್ತೀವಿ. ಜಾಸ್ತಿನಾ ಸ್ವಲ್ಪ ನಮಗೆ ಹೊಟ್ಟೆ ತುಂಬದಂಗೆ ಅಷ್ಟೇ, ತೀರಾ ಹೆವಿ ತೊಗೋಬಾರ್ದು. ಇದ್ರದ್ದು ಮೇಯ್ನ್ ಇದು ಏನಂದರೆ ಇದನ್ನು ಮೇಯ್ನ್ ಅಂದರೆ ಏನಂದರೆ ಮುಖ್ಯವಾದ ಕಾರಣ ಏನಂದರೆ ಇದು ಮಧುಮೇಹ ಬರೋದಕ್ಕೆ ನಾವು ಜಾಸ್ತಿ ಇವಾಗ ಚಪಾತಿ, ರೈಸು ಮತ್ತು ಸಿರಿಧಾನ್ಯಗಳು ಅಂತಾರಲ್ಲ, ಇದ್ರ ಎಲ್ಲದರಲ್ಲೂ ಕಾರ್ಬೋಹೈಡ್ರೇಟ್ಸ್ ಹೆವಿ ಇದೆ. ಈ ಕಾರ್ಬೋಹೈಡ್ರೇಟ್ಸ್ ಹೆವಿ ನಾವು ತೊಗೊತಾ ಇರೋದ್ರಿಂದನೇ ನಮಗೆ ಶುಗರ್ ಸ್ಟಾರ್ಟ್ ಆಗ್ತಾ ಇರೋದು. ಅದಕ್ಕೆ ಇವಾಗ ನಾವು ಡಯಟ್ ಮಾಡೋದ್ರಲ್ಲಿ ಕಾರ್ಬೋಹೈಡ್ರೇಟ್ಸ್ 2 hours ಅಂದರೆ ಬ್ರೇಕ್ಫಾಸ್ಟ್ ಇರಲ್ಲ, ಮಧ್ಯಾಹ್ನದ ಊಟದಲ್ಲೂ ಇರಲ್ಲ, ನೈಟ್ ಮಾತ್ರ ಸ್ವಲ್ಪ ರೈಸ್ ತೊಗೊತೀವಿ ಅಷ್ಟೇ. ಹಂಗಾಗಿ ನಮ್ಮದು ಕಾರ್ಬೋಹೈಡ್ರೇಟ್ಸ್ ಫುಲ್ ಡೌನ್ ಆಗುತ್ತೆ, ಹಂಗಾಗಿ ಬ್ಲಡ್ ಶುಗರ್ PBS ಕಮ್ಮಿ ಆಗುತ್ತೆ, ಕಂಟ್ರೋಲ್ ಆಗುತ್ತೆ, ಕಂಟ್ರೋಲಲ್ಲೇ ಇರುತ್ತೆ. ಮತ್ತು ನೀವು ಬೆಳಗ್ಗೆ ಎದ್ದಿದ್ರಿಂದ ನೈಟ್ ಮಲಗೋವರೆಗೂ ನೀರೆಷ್ಟು ಕುಡಿತೀರಾ ಅದೆಲ್ಲ ಸ್ವಲ್ಪ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತಾ? ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ, ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣ ನೀರು ಕುಡಿಯೋಕೆ ಹೋಗಲ್ಲ. ಒಂದು 40 minutes ಬಿಟ್ಟು ಎಷ್ಟು ಬೇಕಾದ್ರೆ 1 liter ಅಲ್ಲ 2 liter ಬೇಕಾದ್ರೆ ನೀರು ಕುಡಿಬೋದು. ಮತ್ತು ಮಧ್ಯಾಹ್ನ ಅಷ್ಟೇ ಈ ಥರ ಕಡಲೆಕಾಳು ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಇದಾದಮೇಲೆ ಬೇಯಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡಿ ತೊಗೊತೀವಲ್ಲ ಪಲ್ಯ ಥರ ಮಾಡಿ ತೊಗೊತೀವಿ. ಅದರಲ್ಲಿ ನಾವು ಕೋಸು ಮತ್ತು ತರಕಾರಿ ಹಾಕ್ಕೋಬೋದು, ಹಾಕ್ಕೊಂಡು ತಿಂತೀವಲ್ಲ ಅದು ತಿಂದಮೇಲೆ ಒಂದು ಅದೇ 40 minutes ಬಿಟ್ಟೆ ನೀರು ಕುಡಿಯೋದು. ಅದೇ ಥರ ನೈಟು ಅಷ್ಟೇ ನೀರು ಕುಡಿಯೋದಂದರೆ ಊಟ ಆದಮೇಲೆ 40 minutes ಬಿಟ್ಟೆ ನೀರು ಕುಡಿಯೋದು. ಆವಾಗ ಏನಾಗತ್ತಂದರೆ ನಮ್ಮದು ಡೈಜೆಷನ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ, ಅಂದರೆ ಕೆಲವರಿಗೆ ಅಜೀರ್ಣ ಆಗುತ್ತಲ್ವ ಅದು ಕರೆಕ್ಟಾಗಿ ಆಗುತ್ತೆ, ಜೀರ್ಣ ಆಗುತ್ತೆ.
ಅಜೀರ್ಣ ಅಂದರೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ನೀರು ನಾವು ಊಟ ತಗೊಂಡ ತಕ್ಷಣ ನೀರು ಕುಡಿಯೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಹಂಗಾಗಿ ಆಸಿಡಿಟಿ ಗ್ಯಾಸ್ಟಿಕ್ ಎಲ್ಲ ಬರೋದು. ಓಕೆ, ಸೊ ಹೇಳ್ತಿರೋದು ಏನಂದರೆ ನೀವು ಈ ಥರ ಹೇಳಿದ್ರಲ್ಲಪ್ಪ, ಸೊ ಅದೆಲ್ಲ ತಿನ್ನುವಾಗ ಹೊಟ್ಟೆ ಹಸಿತಿದೆ ಅಂತ ತುಂಬ ಏನು ತಿನ್ನಕ್ಕೆ ಹೋಗ್ಬೇಡಿ. ಸೊ ಲಿಮಿಟಲ್ಲಿ ತಿನ್ನಿ, ಹೊಟ್ಟೆ ಹಸಿದ್ರೆ ಗ್ಯಾಪ್ ಬಿಟ್ಟು ಸ್ವಲ್ಪ ತಿನ್ನಿ. ಸೊ ಆ ಥರ ತಿನ್ನೋದ್ರಿಂದ ನಿಮಗೆ ತುಂಬಾ ಹೊಟ್ಟೆ ಹಸು ಆಗೋದಿಲ್ಲ. ನೀವು ತುಂಬ ತಿಂದರೆ ಒಂದೇ ಸಲ ಜಾಸ್ತಿ ಆಗುತ್ತಲ್ಲ, ಅವಾಗ ಹೆವಿ ಆಗುತ್ತೆ. ಸೊ ಹಂಗಾಗಿ ನಿಯಮಿತವಾಗಿ ಅಂದರೆ ಇವಾಗ ನಾವು ಫುಲ್ ಊಟ ಮಾಡ್ತೀವಲ್ಲ, ಅದನ್ನು ಏನು ಮಾಡಬೇಕಂದ್ರೆ ಆದಷ್ಟು ಕಮ್ಮಿ ಅಂದರೆ ಅರ್ಧ ಹೊಟ್ಟೆ ಮಾತ್ರ ಊಟ ಮಾಡಿದ್ರೆ ಅದು ಇದು ನಮಗೆ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಲ್ಲ ಅದು ಫುಲ್ ಡೌನ್ ಆಗುತ್ತೆ, ಆವಾಗ ಶುಗರ್ ಲೆವೆಲ್ ಫುಲ್ ಡೌನ್ ಆಗುತ್ತೆ. ಫುಲ್ ಅಂದರೆ ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ಊಟ ಮಾಡಬೇಕು, ಅಂದರೆ ಅರ್ಧ ಹೊಟ್ಟೆ ಊಟ ಮಾಡಿದ್ರೆ ಸಾಕು. ನಾವೇನು ನಮಗೆ ಹೇಳಿದ್ರು ಊಟ ನೀವು ಕಮ್ಮಿ ಮಾಡಿರಿ ಅಂತ ಹೇಳಿದ್ರು, ಆವಾಗ ನಮಗೆ ಅವ್ರ ಮೇಲೆ ಸಿಟ್ಟು ಬಂತು, ಏನು ನಾವು ಇಷ್ಟು ಕೆಲಸ ಗದ್ದೆಲ್ಲೆಲ್ಲ ಮಾಡ್ತಿದ್ವಿ, ಗುದ್ದಲಿ ಕೆಲಸ ಎಲ್ಲ ಮಾಡ್ತಾಯಿದ್ವಿ, ಆದರೆ ಇವ್ರು ಊಟ ಮಾಡೋದೇ ಬೇಡ ಅಂತೀರಲ್ಲ ಅಂತ ನಾವು ಅವ್ರ ಮೇಲೆ ನಮಗೆ ಭಾರಿ ಸಿಟ್ಟು ಬಂತು. ಅಂದರೆ ಇವಾಗ ನಾವು ಸ್ವತಃ ನಮ್ಮ ಮೇಲೆ ನಾವು ಪ್ರಯೋಗ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಅಂದರೆ ಕೆಲವು ದಿನಗಳು ಅಂದರೆ ಒಂದು ವಾರ ಇಲ್ಲಾಂದರೆ ಒಂದು 10 ದಿನ ಮಾತ್ರ ನಮಗೆ ಹಂಗೆ ಅನಿಸುತ್ತೆ. ಅಂದರೆ ಆ ಥರ ಯೂಸ್ ಮಾಡಿದ್ಮೇಲೆ, ನಾವು ಉಪಯೋಗ ಮಾಡಿದ್ಮೇಲೆ ನಮ್ಮ ದೇಹದ ಮೇಲೇ ನಮಗೆ ಗೊತ್ತಾಗುತ್ತೆ, ಅಂದರೆ ಸ್ವಲ್ಪ ದಿನ ಹಂಗೆ ಇರುತ್ತೆ, ಆಮೇಲೆ ಅದಕ್ಕೆ ಪಳಗಿಬಿಡುತ್ತೆ ನಮ್ಮ ಹೊಟ್ಟೆ ಮತ್ತು ನಮ್ಮ ದೇಹ ಎಲ್ಲ ಅದಕ್ಕೆ ಪಳಗಿಬಿಡುತ್ತೆ. ಹಂಗಾಗಿ ಇದು ನೀವು ಫಾಲೋ ಮಾಡಿದ್ರೆ ನನಗೆ ಅನಿಸುತ್ತೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತಂತೆ ಅನಿಸುತ್ತೆ. ಆದರೆ ನಾನು ರಿಪೋರ್ಟ್ ಕೈಯಲ್ಲಿ ಇಟ್ಕೊಂಡೇ ಮಾತಾಡ್ತಾ ಇರೋದು, ಅಂದರೆ ಸುಳ್ಳು ಪಲ್ಲೆ ಏನಿಲ್ಲ. ಬೇಕಾದರೆ ನಿಮಗೆ ಹಂಗೆ ಅನುಮಾನ ಇದ್ದರೆ ಬೇಕಾದರೆ ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಅಲ್ಲಾಂದರೆ ಮಲೆನಾಡು ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಯಾಕಂದರೆ ನಮ್ಮ ಕೈಯಲ್ಲಿ ರಿಪೋರ್ಟ್ ಇದೆ, ರಿಪೋರ್ಟ್ ಇಟ್ಕೊಂಡೇ ನಾವು ಹೇಳ್ತಾ ಇರೋದು. ನಿಮಗೆ ನಂಬಿಕೆ ಇದ್ದರೆ ಮಾಡ್ಬೋದು, ಇದೇನಂದರೆ ಬಲವಂತ ಅಲ್ಲ, ಕಂಪಲ್ ಮಾಡ್ತಾ ಇಲ್ಲ, ನಿಮಗೆ ಜನಗಳಿಗೆ ಸ್ವಲ್ಪ ಒಳ್ಳೇದಾಗಲಿ ಅಂತ ಉದ್ದೇಶಕ್ಕೆ ಮಾಡ್ತಾ ಇರೋದು ಹೊರತು ಇದು ನಾವು ದುಡ್ಡು ಮಾಡೋಣ ನಾವು ಸಾಹುಕಾರ ಆಗೋಣ ಅಂತ ಏನಿಲ್ಲ. ನಮಗೆ ಹೊಟ್ಟೆಗೆ ಬೇಕಾದ ಅಷ್ಟು ದುಡ್ಡು ನಾವು ದುಡಿತೀವಿ ಗದ್ದೆಯಲ್ಲಿ, ಹಂಗಾಗಿ ನಮ್ಮ ದುಡ್ಡಿನ ಅವಶ್ಯಕತೆ ಏನು ಜಾಸ್ತಿ ಬೇಡ. ನಾವು ಒಟ್ಟು ಆರೋಗ್ಯವಾಗಿ ಜನಗಳು ಒಟ್ಟು ಆರೋಗ್ಯವಾಗಿರಲಿ ಅಂತ ಉದ್ದೇಶಕ್ಕಾಗಿ ನಾವು ಇದು ಮಾಡ್ತಾ ಇರೋದು ಅಷ್ಟೇ. ಮೇನ್ ಆಗಿ ಹೇಳ್ಬೇಕಂದ್ರೆ ನಾವು ಕಾರ್ಬೋಹೈಡ್ರೇಟ್ಸ್ ಅನ್ನ ಕಡಿಮೆ ಮಾಡ್ಕೊಬೇಕು, ಯಾಕಂದ್ರೆ ಅದು ಶುಗರ್ ಅನ್ನ ಜಾಸ್ತಿ ಮಾಡುತ್ತೆ. ಅದನ್ನ ಬಿಟ್ಟರೆ ನಾವು ಪ್ರೋಟೀನ್ ಅನ್ನ ತಗೋಬೇಕಾಗತ್ತೆ. ನಮ್ಮ ಬಾಡಿಗೆ ನಮ್ಮ ಟಿಶ್ಯೂಗೆಲ್ಲ ಬೇಕಾಗಿರೋದು ಪ್ರೋಟೀನ್. ಸೊ ಪ್ರೋಟೀನ್ ಇದ್ರೆ ಟಿಶ್ಯೂ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ಅದನ್ನ ಬಿಟ್ಟು ಕಾರ್ಬೋಹೈಡ್ರೇಟ್ ತಗೊಳ್ತಾ ಇದ್ರೆ ಫ್ಯಾಟ್ ಜನರೇಟ್ ಆಗ್ತಾ ಇರತ್ತೆ. ಸೊ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಎಲ್ಲ ಜಾಸ್ತಿ ಸ್ಪೈಕ್ ಆಗಿ ಸೊ ಅದೆಲ್ಲ ಡ್ಯಾಮೇಜ್ ಆಗಿ ನಮಗೆ ತುಂಬಾ ತೊಂದರೆ ಆಗುತ್ತೆ. ನೆಕ್ಸ್ಟ್ ಶುಗರ್ ಅಂತ ಫೈನಲ್ ಆಗಿ ಹೇಳ್ಬಿಡ್ತಾರೆ. ಓಕೆ, ಅದೇ ಇವಾಗ ನನಗೆ ಗೊತ್ತಿದ್ದಂಗೆ ಡಾಕ್ಟರ್ಸ್ ಹೇಳೋದು ನೋಡಿದ್ರೆ ಯಾವಾಗ ಇವಾಗ ಶುಗರು ಜಾಸ್ತಿ ಆಗುತ್ತೋ ಆವಾಗ ಕಣ್ಣಿಂದು ರೆಟಿನಾ ಅಟ್ಯಾಕ್ ಆಗುತ್ತೆ, ಮತ್ತು ಕಿಡ್ನಿಗೂ ಅಟ್ಯಾಕ್ ಆಗುತ್ತೆ, ಲಿವರಿಗೂ ಅಟ್ಯಾಕ್ ಆಗುತ್ತೆ, ಮತ್ತು ಇದು ಬ್ರೈನ್ ಹ್ಯಾಮ್ರೇಜ್ ಆಗುತ್ತೆ, ಮತ್ತು ಇದು ಹಾರ್ಟು ಅಟ್ಯಾಕ್ ಆಗುತ್ತೆ. ಈ ಥರ ದೇಹದಲ್ಲಿ ಏನೇನು ಆರ್ಗನ್ಸ್ ಇದೋ ಒಂದೊಂದು ಡ್ಯಾಮೇಜ್ ಆಗ್ತಾ ಬರುತ್ತೆ. ಅಂದರೆ ನೀವು ಶುಗರ್ ಇದೆ ನಾವು ಮಾತ್ರೆ ತೊಗೊಂಡ್ರೆ ಸರಿಯಾಗುತ್ತೆ ಅದೆಲ್ಲ ಸೇಫ್ಟಿ ಆಗುತ್ತೆ ಅಂತ ನೀವು ತಿಳ್ಕೊಂಡಿದ್ರೆ ಅದು ಸುಳ್ಳು. ಯಾಕಂದರೆ ನಾವು ಶುಗರು ಕಮ್ಮಿ ಆಗುತ್ತೆ ಅಂತ ಮಾತ್ರೆ ತೊಗೊಂತಾ ಇದ್ದೀವಿ, ನಾನು ತೊಗೊಂಡಿದ್ದೆ ಅಂದರೆ ಶುಗರ್ ಕಮ್ಮಿ ಆಗ್ತಾ ಇಲ್ಲ, ಜಾಸ್ತಿ ಆಗ್ತಾ ಇದೆ. ನಾವು ಮಾತ್ರೆ ತೊಗೊಂತಾ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಯಾಕಂದರೆ ಇದು ನಾನು ಸ್ವತಃ ನಾನು ಟೆಸ್ಟ್ ಮಾಡಿರೋದು ಹಂಗೆ ಹೇಳ್ತಾ ಇರೋದು. ನಾನು ಫಸ್ಟ್ ಎಷ್ಟು ತೊಗೊಂಡೆ 250 mg ಮಾತ್ರೆ ತೊಗೊತಾ ಇದ್ದೆ, ಯಾವುದು ಕ್ಲೇಸಿ ಪೇಜ್ 250 mg ತೊಗೊತಾ ಇದ್ದೆ, ಆಮೇಲೆ 500 mg ತೊಗೊತಾ ಇದ್ದೆ. ಆಮೇಲೆ ಡಾಕ್ಟರ್ ಸಜೆಷನ್ ಪ್ರಕಾರ 1000 mg ಟ್ಯಾಬ್ಲೆಟ್ಸು ಗ್ಲೈಸಿಪೇಜ್ ತೊಗೊತಾ ಇದ್ದೆ. ಇವಾಗ ಏನಾಯ್ತಂದರೆ 250, 500, 1000 mg ಅಂತ ನಾವು ಕಂಟಿನ್ಯೂಸ್ ಆಗಿ ತೊಗೊತಾ ಇರೋದ್ರಿಂದ ನಮಗೆ ಬ್ಲಡ್ ಶುಗರ್ ಕಮ್ಮಿ ಆಗಬೇಕು. ಬ್ಲಡ್ ಶುಗರ್ ಅಂದರೂ ಯೂರಿನ್ ಶುಗರ್ ಆದರೆ ಕಮ್ಮಿ ಆಗಬೇಕು. ಅಂದರೆ ನಮಗೆ ಕಮ್ಮಿ ಆಗ್ತಾಯಿಲ್ಲ, ಅಂದರೆ ಅದರ ಆಪೋಸಿಟ್ ಆಗಿ ರಿವರ್ಸ್ ಆಗಿ ಜಾಸ್ತಿ ಆಗ್ತಾನೇ ಇತ್ತು. ಹಂಗಾಗಿ ನಾವು ಈ ಕೀಟೋ ಮತ್ತು ಪ್ಯಾಲಿಯೋ ಡಯಟ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ದು. ಓಕೆ, ಈಗ ಶುಗರ್ ಇದ್ದಾಗ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇತ್ತು? ಶುಗರ್ ಇದ್ದಾಗ ಏನಾಗ್ತಾ ಇತ್ತು ಅಂದರೆ ಮೈಕಾಯಿ ಎಲ್ಲ ಒಡೆದಾಕ್ದಂಗೆ ಆಗುತ್ತೆ, ಬೆಳಗ್ಗೆ ಬೇಗ ಹೇಳೋಕ್ಕಾಗ್ತಿರ್ಲಿಲ್ಲ. ಮತ್ತು ಏನಾಗ್ತದ್ರೆ ಅಂದರೆ ಕಣ್ಣು ಸ್ವಲ್ಪ ಮಂಜು ಕಟ್ಟಿದಂಗೆ ಆಗುತ್ತೆ, ಕಣ್ಣು ಸರಿಯಾಗಿ ಕಾಣಲ್ಲ. ಆವಾಗ ನಾನು ಇಲ್ಲಿ ಹೋಗಿದ್ದೆ ವಾಸನ ಐ ಕೇರ್ ಸೆಂಟ್ರಿಗೆ ಹೋಗಿದ್ದೆ. ಆವಾಗ ಅವರು ನಾವು ಹೋದ ತಕ್ಷಣ ಅವ್ರು ಫಸ್ಟ್ ಕೇಳಿದ ಪ್ರಶ್ನೆ ನಿಮಗೆ ಶುಗರ್ ಇದೆ ಅಂತ ಕೇಳಿದ್ರು. ಯಾಕೆ ಸರ್ ಹಂಗೆ ಕೇಳ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ ಶುಗರ್ ಇದ್ದರೆ ನಿಮಗೆ ರೆಟಿನಾ ಅಟ್ಯಾಕ್ ಆಗುತ್ತೆ, ಹಂಗಾಗಿ ಶುಗರ್ ಇದೆ ಅಂತ ನಾವು ಕೇಳಿದಂದರು. ಇಲ್ಲ ಸರ್ ನನಗೆ ಇವಾಗ ಕಮ್ಮಿ ಇದೆ ಅಂದರೆ ಫಸ್ಟ್ ಇತ್ತು ಶುಗರು, ಇವಾಗ ಕಂಟ್ರೋಲ್ ಇರ್ತದೆ, ನಾನು ಡಯಟ್ ಫಾಲೋ ಮಾಡ್ತಾ ಇದ್ದೀನಿ, ಹಂಗಾಗಿ ಕಮ್ಮಿ ಆಗಿದೆ ಅಂದೆ. ಆವಾಗ ಅವ್ರು ಏನಂದರು ಹಂಗಾದ್ರೆ ಒಂದು ಕೆಲಸ ಮಾಡಿದ್ರೆ ಶುಗರ್ ಇಲ್ಲ ಅಂತ ಹೇಳ್ತಿರಲ್ಲ, ನೀವು ಒಂದು ಕನ್ನಡಕ ನಾವು ಬರ್ಕೊಡ್ತೀವಿ, ಆ ಕನ್ನಡಕ ಹಾಕೊಂಡ್ರೆ ಆವಾಗ ಕಣ್ಣು ಡಿಮ್ ಆಗಿರೋದು ಸರಿ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಆ ಕನ್ನಡಕ ಬರ್ಕೊಂಡಿದ್ದೀನಿ ನಾನು, ಆದರೆ ತೊಗೊಂಡಿಲ್ಲ.
ಯಾಕಂದರೆ ಶುಗರ್ ಕಂಟ್ರೋಲ್ ಆಗೋದ್ರಿಂದ ಕಣ್ಣು ಚೆನ್ನಾಗಿ ಕಾಣುತ್ತೆ. ಮತ್ತು ಆ ಕನ್ನಡಕ ಹಾಕೋದ್ರಿಂದ ಏನಾಗುತ್ತಂದರೆ ನಮ್ಮ ದೃಷ್ಟಿ ಇವಾಗ 0.25 ಅಂತ ಕೊಡ್ತಾರೆ ಕನ್ನಡಕ ಸ್ಟಾರ್ಟಿಂಗಲ್ಲಿ. ಇದು ಅಂದರೆ ನಡೆದಿರೋದು ನನಗೆ ಸ್ವತಃ ನನ್ನ ಮೇಲೆ ನಡೆದಿರೋದು ಇದು 0.25 ಅಂತ ಕೊಡ್ತಾರೆ. ಒಂದು 5-6 ತಿಂಗಳು ನಾವು ಹಾಕಿದ ಮೇಲೆ ಅದು ಮತ್ತೆ ಮಬ್ಬು ಕಾಣುತ್ತೆ, ಅಂದರೆ ಹತ್ರದ ದೃಷ್ಟಿ ಮಬ್ಬು ಕಾಣುತ್ತೆ. ಮತ್ತೆ ನಾವು ತಗೊಂಡೋಗಿ ಇದು ಕೆಲಸ ಮಾಡ್ತಿಲ್ಲ ಸರ್ ಅಂತ ಹೇಳಿದ್ರೆ ಇದು ಪವರ್ ಕಮ್ಮಿ ಆಯಿತು, ಇನ್ನೂ ಪವರ್ ಜಾಸ್ತಿ ಇರೋದು ಬರ್ಕೊಡ್ತೀನಿ ಅಂತ ಮತ್ತೆ ಬರ್ಕೊಡ್ತಾ ಇದ್ದಾರೆ. ಹಂಗೆ ನಮಗೆ ಅದು ಇಷ್ಟ ಇರಲಿಲ್ಲ, ಅಂದರೆ ಸ್ವತಃ ನಾವು ಟೆಸ್ಟ್ ಮಾಡಿರೋದು. ಅದಕ್ಕೆ ಇವಾಗ ನಾರ್ಮಲ್ ನಮಗೆ ಕಾಣ್ತಾ ಇದೆ, ಕಾಣ್ತಾರೆ ದೃಷ್ಟಿನ ನಾವು ಕನ್ನಡಕ ಹಾಕೊಂಡು ಯಾಕೆ ನಮ್ಮ ದೃಷ್ಟಿನ ಹಾಳು ಮಾಡಬೇಕು ಅಂತ ಹೇಳಿಬಿಟ್ಟು ಅದು ನಾವು ತಗೊಂಡಿಲ್ಲ, ಕನ್ನಡಕ ತಗೊಂಡಿಲ್ಲ. ಓಕೆ, ಇವರು ಮೊಟ್ಟೆ ತಿನ್ನಬೇಕು ಅಂತ ಹೇಳಿದ್ರಲ್ಲ, ಮೊಟ್ಟೆನೇ ತಿನ್ನಬೇಕು ಅಂತ ಅಲ್ಲ, ನೀವು ಬೆಳಗ್ಗೆ ಚಿಕನ್ ಮಟನ್ ಆ ಥರ ಸ್ವಲ್ಪ ಸ್ವಲ್ಪ ತಿನ್ಬೋದು. ಪ್ರೋಟೀನ್ಸ್ ಅಲ್ಲಿ ಯಾವ್ದು ಬರುತ್ತೆ, ಕಾಳುಗಳು ಅದನ್ನು ಕೂಡ ತಿನ್ಬೋದು. ಸೊ ಮಧ್ಯಾಹ್ನಕ್ಕೆ ಇಂಥ ಕಡಲೆಬೇಳೆನೇ ತಿನ್ಬೇಕು ಅಂತಲ್ಲ, ಬೇರೆ ಕಾಳುಗಳನ್ನು ಕೂಡ ರಿಪ್ಲೇಸ್ ಮಾಡ್ಕೊಬಹುದು. ಸೊ ನೈಟ್ ಹೊತ್ತು ನೀವು ಅನ್ನನೇ ತಿನ್ಬೇಕು ಅಂತಲ್ಲ, ರಾಗಿನೂ ತಗೊಬಹುದು. ಪ್ಯಾಲಿಯೋ ಡಯಟ್ ಕೀಟೋ ಡಯಟ್ ಅಂದ್ರೆ ನಮಗೆ ಏನಂದ್ರೆ ಫ್ಯಾಟಿನ ಅಂಶ ಜಾಸ್ತಿ ಹೋಗ್ಬೇಕು ನಮಗೆ. ಯಾಕಂದ್ರೆ ಫ್ಯಾಟಿನ ಅಂಶ ನಮ್ ಜಾಸ್ತಿ ಹೋದ್ರೆ ನಮಗೆ ಕೊಬ್ಬು ಅಂದ್ರೆ ಫ್ಯಾಟ್ ನಮಗೆ ಜಾಸ್ತಿ ಆಗುತ್ತನ್ನ ಅಂತ ಹೇಳ್ತಾರಲ್ಲ ಡಾಕ್ಟರ್, ಅದು ಸುಳ್ಳು. ಯಾಕಂದ್ರೆ ಫ್ಯಾಟಿನ ಅಮೌಂಟ್ ನಮಗೆ ಜಾಸ್ತಿ ಅಂದ್ರೆ ನಾವು ಕೆಜಿಗಟ್ಟಲೆ ಅಂದ್ರೆ 1/2 kg 1 kg ಮಟನ್ ಚಿಕನ್ ಎಲ್ಲ ನಾವು ತಿನ್ನಲ್ಲ. ಕಮ್ಮಿ ಅಂದರೆ ಒಂದು 200 gram ನಾವು ತಿಂತೀವಿ. ಇವಾಗ ರಾತ್ರಿ ಡಿನ್ನರ್ ನಾವು ತಿಂತೀವಿ ಅಂತ ತಿಳ್ಕೊಡ್ರಿ, ಒಂದು 1/2 kg ಒಂದು 200-250 gram ಚಿಕನ್ನು ಅಥವಾ ಮಟನ್ನು ಇಲ್ಲಾಂದ್ರೆ ಫಿಶ್ ಇದು ಯಾವುದೋ ಅಂತ ತಗೊಂತೀವಿ ಅಂತ ಹೇಳಿದ್ರೆ ಅದು ತಗೊಂಡು ನಾವು ಬಿಟ್ಬಿಡಬೇಕು. ಅದು ತಗೊಂಡು ನಾವು ಬಿಟ್ಬಿಟ್ಟು 40 minutes ಆಫ್ಟರ್ 40 minutes ನಾವು ಎಷ್ಟು 1 liter ಅಲ್ಲ 2 liter ನೀರು ಬೇಕಾದ್ರೆ ನಾವು ಕುಡಿಬೋದು. ಅಂದರೆ ನಮ್ಮ ದೇಹಕ್ಕೆ ನೀರಿನಂಶ ಜಾಸ್ತಿ ಇದೆ, ನೀರಿನಂಶ ಜಾಸ್ತಿ ಇರೋದ್ರಿಂದ ನಾವು ಬಂದು ಏನು ಮಾಡಬೇಕು ಎಷ್ಟು ಬೇಕಾದ್ರೆ ನೀರು ಕುಡಿಬೋದು, ಏನು ತೊಂದರೆ ಇಲ್ಲ. ಬಾಯಾರಿಕೆ ಆದಮೇಲೆ ನಾವು ನೀರು ಕುಡಿಬೇಕು ಏನು ಅಂತ ಏನಿಲ್ಲ. ನಾವು 1 liter ಒಂದೂವರೆ ಲೀಟ್ರ್ ತನಕ ನೀರು ಒಂದು ಆಫ್ಟರ್ ದ ಮೀಲ್ಸ್ ಆಫ್ಟರ್ ದ ಬ್ರೇಕ್ಫಾಸ್ಟ್ ಇದೆಲ್ಲ 1 liter ತನಕ ನಾವು ನೀರು ಕುಡಿಬೋದು. ಆವಾಗ ಏನಾದರೂ ನಮಗೆ ಹಸಿವು ಕಂಟ್ರೋಲ್ ಆಗುತ್ತೆ, ಅಂದರೆ ದೇಹನೂ ಆರೋಗ್ಯವಾಗಿ ಇರುತ್ತೆ. ಹಂಗಾಗಿ ನೀವು ಡಿನ್ನರು ಅನ್ನನೇ ತಗೋಬೇಕು, ಇಲ್ಲ ರಾಗಿ ಮುದ್ದೆನೇ ತಿನ್ಬೇಕು ಅಂತ ಏನಿಲ್ಲ. ಚಿಕನ್ನು ಇವಾಗ ನಾನ್ ವೆಜ್ ರೂಢಿ ಇರೋರಿಗೆ ಒಂದು 200-250 ಅಂದರೆ 200-250 mg ಚಿಕನ್ನು ಅಥವಾ ಅಂದರೆ ಮೂರು ಅಲ್ಲ ಚಿಕನ್ ಅಥವಾ ಮಟನ್ ಅಥವಾ ಫಿಶು ತಗೋಬೋದು. ತಗೊಂಬಿಟ್ಟು ಏನು ಮಾಡ್ಬೇಕಂದ್ರೆ ಆಫ್ಟರ್ 40 minutes ಒಂದು 1/2 liter 1 liter ನೀರು ಕುಡ್ಕೋಬೋದು. ಅಂದರೆ ಆವಾಗ ಅದು ತಿನ್ನುವಾಗ ನಾವು ಅನ್ನ ಈ ಚಪಾತಿ ಇದೆಲ್ಲ ವಿತ್ ಅದ್ರ ಜೊತೆಗೆ ತಗೋಬಾರ್ದು. ಮತ್ತೆ ಫ್ಯಾಟ್ ಒಳ್ಳೇದು ಅಂತ ನೀವು ಯಾವ್ದಾದ್ರು ತಿನ್ನುವಾಗ ಫುಲ್ ಎಣ್ಣೆ ಹಾಕೊಂಡು ಫ್ರೈ ಮಾಡಿದ್ರೆ ಆ ಒಂದು ಎಣ್ಣೆಯಲ್ಲೇ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಇರುತ್ತೆ, ಅದೆಲ್ಲ ಹೋಗಿ ಹೊಟ್ಟೆಗೆ ಸೇರ್ಕೊಂಡು ನಮಗೆ ಬೊಜ್ಜೆಲ್ಲ ಬರುತ್ತೆ. ಸೊ ಆ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ನಾವು ಕಟ್ ಮಾಡಬೇಕು. ಓಕೆ, ಅದ್ರ ಬದಲಾಗಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಎಲ್ಲ ಬರುತ್ತಲ್ವಾ, ಕಡಲೆ ಎಣ್ಣೆ ಮತ್ತೆ ತೆಂಗಿನ ಎಣ್ಣೆ, ಸೊ ಅಂಥದನ್ನ ಯೂಸ್ ಮಾಡಬೇಕು. ಅದನ್ನು ಕೂಡ ಸ್ವಲ್ಪ ಯೂಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ನಾವು ಎಣ್ಣೆ ಎಷ್ಟು ಕಮ್ಮಿ ಮಾಡ್ತೀವೋ ಅಷ್ಟು ದೇಹಕ್ಕೆ ಒಳ್ಳೆಯದು. ಯಾಕಂದರೆ ಇವಾಗ ರಿಫೈನ್ಡ್ ಆಯಿಲ್ ಅಂತ ಬರ್ತಾ ಇದೆಯಲ್ಲ, ಅದು ಪೂರ್ತಿ ಎಸೆನ್ಸಲ್ಲಿ ಇದು ಮಾಡಿ ಬರ್ತಾ ಇದೆ, ಅಂದರೆ ಅದು ಒರಿಜಿನಲ್ ಅಲ್ಲ ಅದು. ಯಾಕಂದರೆ ಎಸೆನ್ಸ್ ಅಂತ ಹೇಳ್ತಾ ಇದ್ದಾರೆ, ಅದು ನಮಗೇನು ಸರಿಯಾಗಿ ಗೊತ್ತಿಲ್ಲ. ಒಟ್ಟು ನಾವು ತೆಂಗಿನಕಾಯಿ ಎಣ್ಣೆ ಈ ಕಡಲೆಕಾಯಿ ಎಣ್ಣೆ ಅದು ಸ್ವಲ್ಪ ಉತ್ತಮ ಅನಿಸ್ತಾ ಇದೆ ಹೆಲ್ತಿಗೆ, ಹಂಗಾಗಿ ಆದಷ್ಟು ನೀವು ಅದನ್ನು ಯೂಸ್ ಮಾಡಿರಿ. ಓಕೆ, ಸೊ ಅಷ್ಟೇ. ಸೊ ಆದಷ್ಟು ಈ ವಿಡಿಯೋನ ಯಾರೆಲ್ಲ ನಿಮ್ಮ ನೆಂಟರುಗಳು ಇರ್ತಾರೋ ಅವರಿಗೆಲ್ಲ ಶೇರ್ ಮಾಡಿ. ಯೂಸ್ ಆದರೆ ಮೇ ಬಿ ಯೂಸ್ ಮಾಡ್ಕೊಳ್ಳಿ, ಹೆಲ್ಪ್ ಆಗಬಹುದು ಆಗದೇನು ಇರಬಹುದು, ಅವ್ರವ್ರ ಇಷ್ಟ, ಅವ್ರವ್ರ ಹೆಲ್ತನ್ನು ಅವ್ರವ್ರ ನೋಡ್ಕೊಬೇಕಾಗತ್ತೆ. ಸೊ 3 ಅನ್ನ ತಿನ್ನೋದ್ರಿಂದ ಏನೂ ಯೂಸ್ ಇಲ್ಲ, ಸ್ವಲ್ಪನಾದರೂ ಚೇಂಜ್ ಆಗಬೇಕು. 3 ಅನ್ನ ತಿನ್ನೋಕ್ಕೆ ಯಾರೂ ಹೇಳ್ಕೊಟ್ಟಿಲ್ಲ, ನಮ್ಮ ತಾತ ಮುತ್ತಾತ ಎಲ್ಲ. ಸೊ ಎಲ್ಲದನ್ನು ಚೇಂಜ್ ಮಾಡಬೇಕಲ್ಲ. ಸೊ ಆ ಥರ ಇದೊಂದು ಚೇಂಜಸ್ಸನ್ನು ಇಟ್ಕೊಂಡ್ರೆ ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಎಕ್ಸಸೈಸ್. ಸೊ ಎಲ್ಲದೂ ಮಾಡಿದ್ರೆ ಹೆಲ್ತಿಯಾಗಿರ್ತೀರ. ಅಷ್ಟೇ, ಬಾಯ್, ನಮಸ್ಕಾರ.